ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಕೃಷ್ಣ ಕೃಷ್ಣ ಮಾನ ಪ್ರಾಣ ಸಮಸ್ತವು ನೀನೆ ವೀರಪತಿಗಳೈವರಿದ್ದು ಘೋರ ಯುದ್ಧ ತೀರದಾಯಿ ಮಾರಿಯ ವೇಷವ ಧರಿಸಿ ಸಾಗುವೆದರನಂತೆ ಕೌರವರ ಜಯನು ಬಂದಿತು ರಕ್ತದೋ ಕುಣಿಯಾಡಿ ಕೌರವರ ಜಯನು ಬಂದಿತು ರಕ್ತದೋ ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಕೃಷ್ಣ ದ್ರೌಪದ, ಕಳೆದು ಹೋದ ದುಃಖದ ದಿನಗಳನ್ನು ಹಗಲಿರುಳು ನನಗೆ ನಿನ್ನ ಮನಸ್ಥೈರ್ಯವನ್ನೇಕೆ ನಾಶಪಡಿಸಿಕೊಳ್ಳುತ್ತಿರು ದೇವಿ. ನಿನ್ನ ಬಹುದಿನದ ಬೇಡಿಕೆಯು ಈಡೇರುವ ಕಾಲ ಸಮೀಪದಲ್ಲಿರು. ಚಿಂತಿಸಬೇಡ, ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ ಶಾಂತಿ ಇನ್ನು ಬಿಟ್ಟಿಲ್ಲವೇ ಅಣ್ಣ? ಈ
ಹುಚ್ಚುತನದ ಭ್ರಾಂತಿ. ಅಣ್ಣ ಧರ್ಮನಂದನ, ನಿನ್ನ ಮಾತಿಗೆ ಪ್ರತಿ ಹೇಳುವೆಂದು ಭಾವಿಸಬೇಡ. ವಂಚಕರ ಸಮಸ್ಯೆಗಳಿಂದ ಅಲ್ಲೋಲ ಕಲ್ಲೋಲವಾಗಿ ಈ ಭೀಮನ ಸತ್ಯ ಪರೀಕ್ಷೆಗೆ ನವ ಮಾರ್ಗಗಳೇ ಚಲಿಸಬಹುದು, ಕುಲಗಿರಿಗಳನ್ನೇ ಛೇದಿಸಬಹುದು, ಸಪ್ತ ಸಾಗರವನ್ನೇ ಶೋಧಿಸಬಹುದು. ಆದರೆ ಆ ಕ್ಷತ್ರಿಯೋಚಿತವಾದ ಕುರುಕುಲವನ್ನು ತಲೆ ಎತ್ತಲು ಎಂದಿಗೂ ಬಿಡುವುದಿಲ್ಲ ಗಜ, ಬಿಡುವುದಿಲ್ಲ. ಸಾಗಿಸನು ಅಪಮಾನವ, ಹಡೆಯನು ಮನದಲ್ಲಿ ಕೋಪವನಾತು. ಸಾಗಿಸನು ಅಪಮಾನವ, ಸಾಗಿಸನು ಅಪಮಾನವ, ಹಡೆಯನು ಮನದಲ್ಲಿ ಕೋಪವನಾತು. ಸಾಗಿಸನು ಅಪಮಾನವ. ಪಾಪಿಗಳ ಕಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲೆ ಬಲೆ. ಅಗ್ಗಜ ಪಾಪಿಗಳ ಕಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲೆ ಬಲೆ. ದುರುಳರ ದುರಗಳು ಪುಡಿ ಪುಡಿಗೈವೆ, ದುರುಳರ ದುರಗಳು ಪುಡಿ ಪುಡಿಗೈವೆ. ಸಾಗಿಸನು ಅವಮಾನವ, ಹೊಡೆಯನು ಮನದಲ್ಲಿ ಕೋಪವನಾತು. ಸಾಗಿಸನು ಅಪಮಾನವ, ಸಾಗಿಸನು ಅಪಮಾನವ, ಸಾಗಿಸನು ಅಪಮಾನವ. ವಿಷದ ಕಜ್ಜಾಯವನ್ನು ಉಣಿಸಿ ನಮ್ಮ ಐವರನ್ನು ಕೊಲ್ಲಲೆತ್ತಿಸಿದ ಆ ವಿಷ ಜಂತುವಿನೊಡನೆ ನಮಗೆಂತಗುದು ಶಾಂತಿ. ತುಂಬಿದ ರಾಜಸಭೆಯಲ್ಲಿ ಸಹೋದರ ಪತಿ ಎಂಬ ತಾರತಮ್ಯವಿಲ್ಲದೆ ಪಾಪಾಂಚಾಲಿ ನನ್ನ ಕರೆಯನ್ನು ತೊಡೆ ತಟ್ಟಿ ಕರೆದನಲ್ಲ, ಅಂದೆಲ್ಲಡಿಗೆ ತಣ್ಣ ಈ ನಿನ್ನ ಶಾಂತಿ. 12 ವರ್ಷ ವನವಾಸ, ಅತಿ ದಾಸ್ಯತ್ವದಲ್ಲಿ 1 ವರ್ಷ ಅಜ್ಞಾಸವತವನ್ನು ಕಳೆದವಲ್ಲ, ಅಂದೇಕೆ ಬರಲಿಲ್ಲ ಈ ನಿನ್ನ ಶಾಂತಿ ಎಂಬ ನುಡಿ. ಅದನ್ನೆಲ್ಲ ಸ್ಮರಿಸಿ ಪ್ರಯೋಜನವಿಲ್ಲ ಅಗ್ರಜ. ಕುರು ರಕ್ತ ಸ್ನಾನದೊಡನೆ ನಮ್ಮ ನಮ್ಮ ಪದಗಳನ್ನು ಈಡೇರಿಸಿದ ಹೊರತು ಶಾಂತಿ ಎಂಬ ಪ್ರಶ್ನೆಯೇ ಇಲ್ಲ ಅಗ್ರಜ, ಪ್ರಶ್ನೆಯೇ ಇಲ್ಲ. ದುರುಳ ಕೌರವರನ್ನ ಮರಣಗೊಳಿಸದೆ ಕರೆಯಲು ಬಿಡಲು ಬಿಡುವೆನೆ. ದುರುಳ ಕೌರವರನ್ನ ಮರಣಗೊಳಿಸದೆ ಕರೆಯಲು ಇರಲು ಬಿಡುವನೆ. ರಣದೊಳವರ ರಕ್ತಪಾನ ಮಾಡದಿರುವನೆ. ರಣದೊಳವರ ರಕ್ತಪಾನ ಮಾಡದಿರುವನೆ. ಭಕ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಹಾಗಾಗಿ ಮೆಟ್ಟಿಕೊಳ್ಳುವೆ. ಭಕ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಹಾಗಾಗಿ ಮೆಟ್ಟಿಕೊಳ್ಳುವೆ. ಗರ್ವಲಿ ಕಡೆ ಸುಟ್ಟಿದವನ ಸುಟ್ಟಿಕೊಳ್ಳುವೆ, ಕಡೆಯಲ್ಲಿ ಸುಟ್ಟಿಕೊಳ್ಳುವೆ. ಗರ್ವಲಿ ತೊಡೆ ತಟ್ಟಿದವನ ಸುಟ್ಟಿಕೊಳ್ಳುವೆ, ಕಡೆಯಲ್ಲಿ ಸುಟ್ಟಿಕೊಳ್ಳುವೆ. ದುರುಳ ಕೌರವರನ್ನ ಮರಣಗೊಳಿಸದೆ ಕರೆಯಲು ಇರಲು ಬಿಡುವನೆ. ರಣದೊಳವರ ರಕ್ತಪಾನ ಮಾಡದಿರುವನೆ. ರಣದೊಳವರ ರಕ್ತಪಾನ ಮಾಡದಿರುವನೆ. ಸಹೋದರ ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಪಾಂಡವರ ಭಯದಾತರಾದ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನೊಡನೆ ಬರುವನೆಂದು ಸಮಾಚಾರವು ಬಂದಿರುವುದು. ಆತನು ಬಂದ ನಂತರ ಮುಂದಿನ ಕಾರ್ಯಗಳ ಬಗ್ಗೆ ಯೋಚಿಸೋಣ. ಶಾಂತನಾಗು ಪರಮಾತ್ಮ, ಶಾಂತನಾಗು. ಮುರಳಿ ಮೋಹನ ಮೊರೆಯನ್ನು ಕೇಳಿ ದರ್ಶನ ತೋರೋ ಕೃಷ್ಣ. ಕೃಷ್ಣ
ವಾಸುದೇವ ಹೇ ಮುಕುಂದ ಮುರಳಿ ಮೋಗನ ಜಗತ್ರಕ್ಷಕ ಹೇ ಮುಕುಂದ ಮುರಳಿ ಮೋಗನ ಮೊರೆಯನ್ನು ಕೇಳಿ ದರುಶನ ತೋರಿ ಪರಮಾತ್ಮ ಮೊರೆಯನ್ನು ಕೇಳಿ ದರುಶನ ತೋರು ಹೇ ಮುಕುಂದ ವಾಸುದೇವ ಈ ಧೀರನ ಮೊರೆಯನ್ನು ಕೇಳಿ ಎಂದು ದರ್ಶನವನ್ನು ನೀಡುವೆ ತಂದೆ. ಜಗಸ್ಥಳವೆಲ್ಲ ನಿನ್ನದೆ ಮಾಯೆ ಕಣ ಕಣದಲ್ಲೂ ನಿಲುಕದ ಛಾಯೆ. ವಾಸುದೇವ ಜಗಸ್ಥಳವೆಲ್ಲ ನಿನ್ನದೆ ಮಾಯೆ ಕಣ ಕಣದಲ್ಲೂ ನಿಲುಕದ ಛಾಯೆ. ಹುಡುಕುತ್ತಲಿ ಹುದೋ ನಂದಿಹಾತ್ಮ ಕೃಷ್ಣ ವಾಸುದೇವ ಹುಡುಕುತ್ತಲಿ ಹುದೋ ನಂದಿಹಾತ್ಮ ಅಡಗಿ ಹೇಯಲ್ಲಿ ಹೇ ಪರಮಾತ್ಮ ಜಗದೀಶ್ವರ ಹುಡುಕುತ್ತಲಿ ಹುದೋ ನಂದಿಹಾತ್ಮ ಅಡಗಿ ಹೇಯಲ್ಲಿ ಹೇ ಪರಮಾತ್ಮ ಅಡಗಿ ಹೇಯಲ್ಲಿ ಹೇ ಪರಮಾತ್ಮ ಹೇ ಮುಕುಂದ ಮುರಳಿ ಮೋಗನ ಹೇ ಮುಕುಂದ ಮುರಳಿ ಮೋಗನ ಮೊರೆಯನ್ನು ಕೇಳಿ ದರುಶನ ತೋರು ಮೊರೆಯನ್ನು ಕೇಳಿ ದರುಶನ ತೋರು ಹೇ ಮುಕುಂದ ಕೃಷ್ಣ ಕೃಷ್ಣ ವಾಸುದೇವ ಈ ಧೀತರ ಮೊರೆಯನ್ನಾಲಿಸಿ ಎಂದಿಗೆ ದರ್ಶನವನ್ನು ನೀಡುವೆ ತಂದೆ. ವಾಸುದೇವ ಓ ಪಾಂಡುರಂಗ ಪ್ರಭಾ ವಿಠಲ ವೇಣುಗೋಪಾಲ ರುಕ್ಮಿಣೀ ಲೋಲ. ವಾಸುದೇವ ಆಕಾಶ ಭೂಮಿಗಳ ಅಳೆದಂತ ಪಾದ ಕಾಳಿಂಗನ ಶಿರದಿ ಕುಣಿದಾಡಿದ ಪಾದ. ಆಕಾಶ ಭೂಮಿಗಳ ಅಳೆದಂತ ಪಾದ ಕಾಳಿಂಗನ ಶಿರದಿ ಕುಣಿದಾಡಿದ ಪಾದ. ಪಾಪವನ್ನು
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದ ಆ ದೇವದೇವ, ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು ಸ್ವಾಮಿ. ಧರ್ಮನಂದನ, ವಾಸುದೇವ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪಾಲನೆಯು ನನ್ನ ಮುಖ್ಯ ಉದ್ದೇಶವಲ್ಲವೇ? ಹೌದು ಜನಾರ್ದನ. ಅದಂತಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ನೀವು ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಯಾವ ಪ್ರಯೋಜನವಿಲ್ಲವಲ್ಲ ದೇವ. ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಅಂದರೆ ನಿಮ್ಮ ಮಾತಿನ ಅರ್ಥ? ಅಂದರೆ ಸಮರವನೊಲ್ಲ ಸಿರಿ ಸಂಪದದ ಮುರಹರಿ ಮಹಿಮನ ಪಾಪದ ಹೊರೆಯ ಧರಿಸನಯ್ಯ ಶಿರದಲ್ಲಿ ಬಂಧು ಬಾಂಧವರ ರಕ್ತದಿಂದ ಅಪವಿತ್ರ ಭೂಮಾತಳ ಪವಿತ್ರಗೊಳಿಸಲು ಮುಂದೆ ಘೋರ ಹತ್ಯೆಯ ನಿಶ್ಚಿಸೆ ಸಹಿಸೆ ಕರಳು ಸಂಗೆ ಆಪದ್ಬಂಧುವೆ ಕರ ಮುಗಿದು ಬೇಡುವೆನೋ ಕೃಷ್ಣ. ಕರ ಮುಗಿದು ಬೇಡುವೆನೋ ಕೃಷ್ಣ. ಕರವ ಮುಗಿದೊಡನೆ ಬರವ ಕೊಡುವ ಕರವ ಮುಗಿದೊಡನೆ ಬರವ ಕೊಡುವ ಹರಿಯಲಿಲ್ಲ ಚರಣಾರ ಕರವ ಮುಗಿದ ಶ್ರೀಹರಿ ನೀ ದಯ ತೋರಿ ಅಭಯನೇ ಪರಿಪಾಲಿಸನ್ನನು ಕೋರ ಕಾಲದ ದೈವನಾದೆ. ಅಭಯ ನೀಡಿ ಪರಿಪಾಲಿಸನ್ನನು ಕೋರ ಕಾಲದ ದೈವನಾದನು. ಪಾಲಿಸು ಪ್ರಭುವೆ ದೀನರ ದಾತ. ಹೌದು ದೇವ, ಪಾಲಿಸು ಪ್ರಭುವೆ ದೀನರ ದಾತ. ಜಯವ ತೋರು ನೀ ದಯ ಸಾಗರ, ದಯವ ತೋರು ನೀ ದಯ ಸಾಗರ. ಕರವ ಮುಗಿದ ಶ್ರೀಹರಿ ನೀ ದಯ ತೋರಿ ಕಾಪಾಡು ಕರುಣಾಮಯನ. ಕರವ ಮುಗಿದ ಶ್ರೀಹರಿ, ಕರವ ಮುಗಿದ ಶ್ರೀಹರಿ, ಕರವ ಮುಗಿದ ಶ್ರೀಹರಿ ಶ್ರೀಹರಿ. ವಾಸುದೇವ, ಧರ್ಮನಂದನ, ನನ್ನಿಂದ ಒಂದು ದೃಢವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲಾರನು ವಾಸುದೇವ. ಅದಲ್ಲದೆ ಈ ಯುದ್ಧದಿಂದ ಕಲುಷಿತೆಯಾದ ಭೂಮಾತೆಯ ಶಿರದಲ್ಲಿ ಎಪ್ಪು ಕಟ್ಟಿದ ರಕ್ತದ ಕಣಗಳನ್ನು ಯಾವ ಜಲದಿಂದ ತೊಯ್ದು ಪವಿತ್ರಗೊಳಿಸಲಿ ವಾಸುದೇವ. ಆದ್ದರಿಂದ ನೀನೇ ನಮ್ಮ ಕಡೆ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿಗಾಗಿ ಸರ್ವ ಪ್ರಯತ್ನಗಳನ್ನು ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಆದರೇನು ಮಾಡುವುದು? ಯುದ್ಧವು ನಡೆಯುವುದಲ್ಲದೆ ಬೇರೆ ವಿಧಿಯೇ ಇಲ್ಲ.
ಧರ್ಮನಂದನ, ವಾಸುದೇವ. ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತ ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಪರಮಾತ್ಮ, ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವೆ ನಿನಗೆ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ರಾಜ್ಯವನೊಬ್ಬನ ಆಸ್ತಿಯೇ ಏನಿಲ್ಲ. ಬೆಕ್ಕೆ ಬೇಡುವುದಕ್ಕೆ ರಾಜ್ಯವನೊಬ್ಬನ ಆಸ್ತಿಯೇ ಶ್ರಮವಹಿಸಿ ದುಡಿದಿಗಲೇ ಕಪ್ಪಿದ ಕುರು ರಾಕ್ಷಸರ ಗರ್ಭ ನೀಡುವೆ ಗದೆಯಲ. ಕಪ್ಪಿದ ಕುರು ರಾಕ್ಷಸರ ಗರ್ಭ ನೀಡುವೆ ಗದೆಯಲು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವೆ ನಿನಗೆ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಕೃಷ್ಣ, ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನ ಪಟ್ಟು ಧರ್ಮದ ಕಟ್ಟು ಮೃಗದಾಕಾರವಾದ ಕೋಟೆಯಂತೆ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಕೋಣವೆಂದರೆ ಭ್ರಾತೃಯಮ ಮಮಕಾರ ನಮ್ಮನ್ನು ಅಂಧರಾಗಿ ಮಾಡಿದೆ. ಛೇ, ಸುಡಬೇಕು ನಮ್ಮ ಈ 7 ಜನ್ಮಗಳನ್ನು. ಓ ಭೀಮಸೇನ, ನೀನೂ ಸಂಧಿಗೆ ಸಮ್ಮತಿಸಿದಂತೆಯೇ ಪಾರ್ಥ. ವಾಸುದೇವ, ಫಲ್ಗುಣ, ಇದಕ್ಕೆ ನಿನ್ನ ಅಭಿಪ್ರಾಯ? ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗನೆ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ನಮ್ಮ ಜನ್ಮಕ್ಕೆ ಧಿಕ್ಕಾರವಿರಲಿ. ಓ ನೀನೂ ಸಹ ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗು. ತಂಗಿ ದೃಪದ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೆ? ವಾಸುದೇವ, ಜನಾರ್ದನ, ವೇಣುಲೀಲಾ ಪ್ರವೀಣ, ಸೆರಗೊಡ್ಡಿ ಬೇಡಿದರು ತೋರದಿಯೇಕೋ. ತೋರದಿಯೇಕೋ.
ವಾಸುದೇವ, ಧರ್ಮರಾಯರ ಮಾತು ನನಗೆ ಸಮ್ಮತವೆಂದು ನಾನು ಹೇಗೆ ಹೇಳಲಿ ಸ್ವಾಮಿ? ಇವರು ಧರ್ಮರಾಯ ಧರ್ಮ ಧರ್ಮವೆನ್ನುತ್ತಾ ಧರ್ಮ ಪತ್ನಿಯನ್ನು ದ್ಯೋತದಲ್ಲಿ ಪಣವಾಗಿಟ್ಟು ಸೋತಿರುವರು ಈ ಮಹಾಪ್ರಭುಗಳು. ಇವರ ಮಾತು ಧರ್ಮಸಮ್ಮತ, ಲೋಕಸಮ್ಮತ. ಇನ್ನಿವರು ಭೀಮಸೇನ, ಬಂಡಿ ಬಂಡಿ ಅನ್ನವನ್ನು ತಿಂದು ಭಂಡ ಬಕಾಸುರನನ್ನೇ ಕೊಂದ ಮಹಾದೋರ್ದಂಡ. ನಿಮಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿದು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ಇನ್ನು ಇವರು ಪಾರ್ಥ, ಪಲ್ಲುಗುಣ, ಕಿರೀಟಿ, ಧನಂಜಯ, ಹೀಗೆ ದಶನಾಮಧೇಯ. ನಿಮಗೇಕೆ ಬೇಕು ಈ ಗಾಂಡಿವೆ? ಅದನ್ನು ಬಿಸಿಟು ಕೈಗೆ ಬಳೆಗಳನ್ನು ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ. ಪ್ರಾಣೇಶ್ವರ, ದುರುಳ ದುಶ್ಯಾಸನನು ಸೀರೆಯ ಸೆಳೆದಾಗ, ಪ್ರಾಣೇಶ್ವರ, ದುರುಳ ದುಶ್ಯಾಸನನು ಸೀರೆಯ ಸೆಳೆದಾಗ, ದುರುಳ ದುಶ್ಯಾಸನನು ಸೀರೆಯ ಸೆಳೆದಾಗ, ದುರುಳ ದುಶ್ಯಾಸನನು ಸೀರೆಯ ಸೆಳೆದಾಗ, ಮಾಡಿದ ಪಂಥವ ಮರೆತಿರೇಕೆ, ಮಾಡಿದ ಪಂಥವ ಮರೆತಿರೇಕೆ. ಪ್ರಾಣೇಶ್ವರ ಸ್ವಾಮಿ, ಪಾಂಚಾಲಿ, ಛೀ! ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ. ಕರ್ಣನ ಶಿರವ ಧರೆಯಲಿ ಉರುಳಿಸಲು, ಕರ್ಣನ ಶಿರವ ಧರೆಯಲಿ ಉರುಳಿಸಲು, ಕರ್ಣನ ಶಿರವ ಧರೆಯಲಿ ಉರುಳಿಸಲು, ಕರ್ಣನ ಶಿರವ ಧರೆಯಲಿ ಉರುಳಿಸಲು, ಮಾಡಿದ ಪಂಥವ ಮರೆತಿರೇಕೆ, ಮಾಡಿದ ಪಂಥವ ಮರೆತಿರೇಕೆ. ಸ್ವಾಮಿ, ಪ್ರಾಣೇಶ್ವರ, ಛೀ! ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ. ಪ್ರಾಣೇಶ್ವರ, ಸಹೋದರ, ಇವರೆಲ್ಲರೂ ನನ್ನ ಪತಿಗಳೇ ಅಲ್ಲ ಪರಮಾತ್ಮ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನಾನು ಮಾಡಿದ ಪ್ರತಿಜ್ಞೆಯನ್ನು ನಾನೇ ನೆರವೇರಿಸಿಕೊಳ್ಳುತ್ತೇನೆ. ನಾನೇ ರಣರಂಗವನ್ನು ಪ್ರವೇಶಿಸಿ ಆ ದುರುಳಿದ ಶಾಸನ ಎದೆಯನ್ನು ಸೀಳಿ ಆತನ ಬಿಸಿ ರಕ್ತದಿಂದ ಬಿಚ್ಚಿದ ಈ ನನ್ನ ಉದಯವನ್ನು. ಇದಕ್ಕೆ ನಿನ್ನೊಬ್ಬನ ಸಹಾಯ ನನಗಿದ್ದರೆ ಸಾಕು. ನೀನು ಸಹಾಯ ಮಾಡದೆ ಹೋದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಬಿದ್ದು ಸಾಯುವೆನಣ್ಣ, ಅಗ್ನಿಯಲ್ಲಿ ಬಿದ್ದು ಸಾಯುವೆನು. ಸಹೋದರಿ, ಈಗ ಚೆನ್ನಾಯಿತು. ಸಹಜರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದ್ಯಲ್ಲ, ಬಿಡು. ಏ? ನೀನು ಕೇಳಲಿಲ್ಲವೇನು? ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ಥನಾದವನ್ನು ಪಾಲಿಸುವುದು ಪತಿಗಳಾದ ನಿಮ್ಮುಗಳ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಅಂದು ಪುರಸಭೆಯಲ್ಲಿ ಅಂಡ ದುಶ್ಯಾಸನ
ದುರ್ಯೋಧನ ಕೊಳ್ಳೆಯ ಬಿಸಿರತ್ತದು ಮಡದಿ ಪಾಂಚಾಲಿಯ ಬಿಡುಗುಡಿಯ ಗಟ್ಟುವೆನ್ನೆನುತ್ತವೋ ಗನಗದ ತಂಡದಿಂದ ದುರ್ಯೋಧನನ ಪಡೆಯ ಕುಡಿಗುಟ್ಟುವೆನೆನುತ್ತಂ ನುಡಿದೆಯೋ ಗಂಡುಗಲಿದೀನದು ಡಂಬದ ನುಡಿಗಳ ನುಡಿದು ಬಾವ ಮರೆತೆಯೋ ಮರೆತು ನಿದ್ರೆಯೊಳ್ಳಿಗೆಯೋ ಹಿಡಿಂಬ ಮನೋಹರ ಅಡಗಲೇ ನಿನ್ನ ಕುವಕ ಕಂಠದ ಕರಳಿರುವ ಬಿರಿನುಡಿ ಕಣ್ಣೀರು ಕರೆಯದಿರುವಲ್ಲವೇ ಈ ನಿನ್ನ ಕಂಬಲಿಗೆ ಬದಲಾಗಿ ಹಾಗೆಯ ಎಂಡಿನ ಕಣ್ಣಲ್ಲಿ ಶತಸಹಸ್ರ ಮಾಳಿಗಮ್ಮನಿ ತರಿಸುವೆ ಕಾಲನೆ ಕೌರವನ ಬೆಂಬಲವಾಗಿ ನಿಲ್ಲಲೆ ಕಲಕ್ಕೆ ಗುರು ಸಮುದ್ರವ ಸೆಳೆದು ತರುವೆನ ದುರುಳ ದುರ್ಯೋಧನನೆಂಬ ದೋಷ್ಟ ಕೀಟಗಳ ಹಾಗೆದು ದುಶ್ಯಾಸನ ಒಡಲ ಒಡಿಗುಟ್ಟಿ ಪಾತಕಿ ದುರ್ಯೋಧನ ತೊಡೆಯ ರೂಪದ ಸುತೆ ಕಟ್ಟುವೆ ಈ ನಿನ್ನ ಪಿಡುಮುಡಿಯ ಹೊಡೆದಿರುವ ದಯ ಕೃಷ್ಣ ಕೇಳು ನನ್ನ ಅಭಿಮತ ಶೂನ್ಯತೆಯ ಕುಲ ಗೇಡಿಗಳನ್ನು ತಲೆ ತಂದು ನನಗೆ ತಲೆಗಳನ್ನು ಕೊಚ್ಚಿ ಎಡಗಳನ್ನು ಕಡಿಮೆ ಕೊಳ್ಳುವೆ ಶೂನ್ಯತೆಯ ಕುಲ ಗೇಡಿಗಳನ್ನು ತಲೆ ತಂದು ನನಗೆ ತಲೆಗಳನ್ನು ಕೊಚ್ಚಿ ಎಡಗಳನ್ನು ಕಡಿಮೆ ರಣದಾಗ ಮುಗಿಸಿಕೊಳ್ಳೆ ರಣದಾಗ ಮುಗಿಸಿಕೊಳ್ಳೆ ಪಾಂಡವರೊಂದಿಗೆ ಸುಲಭನ ಹುಟ್ಟಿನ ಚಂಡ ಕೌರವನ ಕೊಂಡಿಗೆ ಸೇವೆ ಪಾಂಡವರೊಂದಿಗೆ ಸುಲಭನ ಹುಟ್ಟಿನ ಚಂಡ ಕೌರವನ ಕೊಂಡಿಗೆ ಸೇವೆ ಕಂಡ ಎಲುಬಗಳ ಕೊಂಡರಿಸೇ ನನ್ನ ಕಣ್ಣಿಗೆ ಔತಣ ಮಾಡಿಸುವೆ ಕಂಡ ಎಲುಬಗಳ ಕೊಂಡರಿಸೇ ನನ್ನ ಕಣ್ಣಿಗೆ ಔತಣ ಮಾಡಿಸುವೆ ಕಾಲ್ಮೋಡದನ್ವಯ ಆರ್ಭಟಿಸಿ ಭೀಮನಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಕರವ ಕಾಲ್ಮೋಡದನ್ವಯ ಆರ್ಭಟಿಸಿ ಭೀಮನಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದಪ್ಪದಿಂದರವ ಕುರುಬರನ ಕಾಲ್ಗಳ ಬಿಡುದು ದರ್ಪದಿಂದರವ ಕುರುಬರನ ಕಾಲ್ಗಳ ಬಿಡುದು ಗಿರಗಿರನೆ ಗಿರಗಿರನೆ ತಿರುಗಿಸಿ ನೆಲ ಕಪ್ಪಳಿಸುವೆ ಬಲಶೂನ್ಯತೆಯ ಕುಲ ಗೇಡಿಗಳನ್ನು ತಲೆಕೊಂಡು ನನಗೆ ತಲೆಗಳನ್ನು ಎಲೆಗಳನ್ನು ಕಡಿಮೆ ಕೊಳ್ಳೆ ಬಲಶೂನ್ಯತೆಯ ಕುಲ ಗೇಡಿಗಳನ್ನು ತಲೆಕೊಂಡು ನನಗೆ ತಲೆಗಳನ್ನು ಕೊಚ್ಚಿ ಎಲೆಗಳನ್ನು ಕಡಿಮೆ ರಣದಾಗ ಬೀಸಿಕೊಳ್ಳೆ ರಣದಾಗ ಬೀಸಿಕೊಳ್ಳೆ ಕೃಷ್ಣ ದಯಮಾಡಿ ಸಂಧಿಯನ್ನು ನಿರಾಕರಿಸಬಹುದು ಭೀಮ ಭೀಮಸೇನ ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನೀಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಹಿಂದೆ ನಾನಾ ಕಷ್ಟ ಕ್ಲೇಶಗಳನ್ನುಂಟು ಮಾಡಿ ಪಾಷಾಂಡರೊಡನೆ ಸಂಧಿಯೇ ನಾನಂದು ಗೈದ ಶಪಥ ನಾನಂದು ಗೈದ ಶಪಥ ರಣದೊಳತೋಡೆ ನಾನಂದು ಗೈದ ಶಪಥ ಗುರುಕುಲವನ್ನು
ರಕ್ತದ ಮಡಿಲಿನಲ್ಲಿ ಮುಳುಗಿ ಹೋದರೂ ಸರಿ, ಮಹಾದಾದಿ ಲೋಕಗಳು ಒಂದಾದರೂ ಸರಿ, ನಾನು ಅದನ್ನು ಲೆಕ್ಕಿಸೇನೆ ಕೃಷ್ಣ. ಇದರಿಂದ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಚಂದ್ರಾರ್ಕವಾಗಿ ಬೆಳಗಬೇಕಾದರೆ ಸಂಧಿ ನಿರಾಕರಿಸಲೇಬೇಕು. ಯುದ್ಧ ನಡೆದೇ ತೀರಬೇಕು. ಅರ್ಜುನ, ಪಾರ್ಥ, ಧರ್ಮನಂದನ, ವಾಸುದೇವ, ಭ್ರಾತೃವೆಂಬ ಮಮಕಾರದಿಂದ ಭೀಮಾರ್ಜುನರೀರ್ವರು ಸಂಧಿಗೆ ಸಮ್ಮತಿಸಿದರೆ ವಿನಃ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ದಮನ ಮಾಡಿಕೊಳ್ಳುವ ಶಕ್ತಿ ಇಲ್ಲದೆ ಅವರು ಈ ರೀತಿ ದುಡುಕುತ್ತಿರುವರು. ಇಂತಹ ಪರಿಸ್ಥಿತಿಯಲ್ಲಿ ಇನ್ನು ಮುಂದೆ ನೀವು ಯಾವ ನಿರ್ಧಾರವನ್ನು ಕೈಗೊಳ್ಳುತ್ತೀರಿ? ವಾಸುದೇವ, ಧರ್ಮನಂದನ, ನನ್ನ ಸಮಸ್ತ ವಿಚಾರವನ್ನು ಹರಿತ ಪ್ರಭು ನೀನು. ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ಇನ್ನು ಮುಂದೆ ನಿಮ್ಮ ಇಚ್ಛೆ ಇದ್ದಂತೆ ಮಾಡುವ ಧರ್ಮನಂದನ, ವಾಸುದೇವ. ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಆರಲೇಬೇಕು. ತಂಗಿ ದೃಪದ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ ಆಗಬಹುದು ವಾಸುದೇವ. ವಾಸುದೇವ, ಸಹೋದರಿ, ಪತ್ನಿಗಾದ ಅಪಮಾನವನ್ನು ಸ್ವಲ್ಪವೂ ಲೆಕ್ಕಿಸದಿರುವ ಈ ಧರ್ಮರಾಯರ ಮಾತನ್ನು ಕೇಳಿಕೊಂಡು ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರಬೇಡವೆಂದು ಇದು ನಿನ್ನಲ್ಲಿ ಸೆರೆಗೊಡ್ಡಿ ಬೇಡಿಕೊಳ್ಳುತ್ತಿರುವ ಸ್ವಾಮಿ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯೇ ಮನದಿ ಚಿಂತೆ ಪಡದಿರು ವ್ಯಾಕುಲ ಪಡಲೇಕೆ ಮೃದು ಹೃದಯೊಡೆ ವ್ಯಾಕುಲ ಪಡಲೇಕೆ ಮೃದು ಹೃದಯೊಡೆ ಮರೆವೆ ನಗುತ್ತೀರೆ ಎಲ್ಲ ಮನಕ್ಕೆ ಶಾಂತಿ. ನೀನದು ನಗುತ್ತೀರೆ ಎಲ್ಲ ಮನಕ್ಕೆ ಶಾಂತಿ. ನಿಮ್ಮ ಎಳಿಗೆಗೋಗಿ ಪರತಿಹ ವಿಶ್ರಾಂತಿ. ನಿಮ್ಮ ಎಳಿಗೆಗೋಗಿ ಮರೆತಿಹ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದ ನಿಶ್ಚಿಂತೆಯಿಂದಿರು. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದ ನಿಶ್ಚಿಂತೆಯಿಂದಿರು. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯೇ ಮನದಿ ಚಿಂತೆ ಪಡದಿರು. ಕೌರವರ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ತಂಗಿ ಮದಿಸಿದ ಕೌರವರ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂತರನ ದರ್ಪ ಮುರಿವೆ ಕಪಿಧ್ವಜವ ದಿಗ್ವಿಜಯದಿ ನಡೆಸುವೆ ಸರ್ಪಲಾಂತರನ ದರ್ಪ ಮುರಿವೆ ಕಪಿಧ್ವಜವ ದಿಗ್ವಿಜಯದಿ ನಡೆಸುವೆ ಶಾಂತಿಯ ತಾಳೆ ಸದೆಯೇ ನಿನ್ನಯೇ ಮನದಿ ಚಿಂತೆ ಮನದೊಳು ಚಿಂತೆ ಸದೆಯ ಚಿಂತೆ ಪಡದಿರು ನೀ ನಾನೇನೋ ಸರ್ವ ಪ್ರಕಾರದಿಂದ ಆ ದುರ್ಯೋಧನನ್ನು ಕೆರಳಿಸಿ ಯುದ್ಧವನ್ನೇ ಸಾಧಿಸಿಕೊಂಡು ಬರಲು, ಆದರೆ ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ಯುದ್ಧಕ್ಕೆ ಕೆರಳಿಸುವಬಾರ.
ನಿನ್ನದಾಗಿದೆ. ವಾಸುದೇವ, ಸಹೋದರಿ. ಕೃಷ್ಣ, ಭಕ್ತ ಜನೋದ್ಧಾರ ಭವ ಭಯಹಾರ, ವನಮಾಲಿ ವೈಕುಂಠ ನಿವಾಸ ಭಕ್ತ